ಈ ಸಂಚಿಕೆಯಲ್ಲಿ ಮಧುಮೇಹದ ನಿಯಂತ್ರಣಕ್ಕಿರುವಂತಹ ಆಸನ ಬ್ರಹ್ಮ ಮುದ್ರೆಯಲ್ಲಿ ಶಶಾಂಕಾಸನ. ಆಂಗ್ಲ ಭಾಷೆಯಲ್ಲಿ ಆಂಟಿ ಡಯಾಬಿಟಿಕ್ ಎಂಬ ಹೆಸರಿದೆ. ಕಾರ್ಪೆಟ್ ಮೇಲೆ ಈ ರೀತಿ ವಜ್ರಾಸು ಕೂತ್ಕೊಂಡು ಕೈಯನ್ನು ಅಡ್ಡ ಮಾಡಿ ವಿಸ್ತರಿಸಿ ಅಲ್ಲಿ ಆದಿ ಮುದ್ರೆ ಮಾಡಿ ಆಮೇಲೆ ಬ್ರಹ್ಮ ಮುದ್ರೆ ಕಿಬ್ಬೊಟ್ಟೆಯ ಪಕ್ಕಕ್ಕೆ ಸ್ಪರ್ಶಿಸಿ ಕೆಳಗಡೆ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗಬೇಕು. ಇಲ್ಲಿ ಹಣೆ ನೆಲಕ್ಕೆ ತಾಗಿಸಬೇಕು, ಕಣ್ಣು ಮುಚ್ಚಿರಬೇಕು. ಆದರೆ ಅತಿಯಾದ ಸೊಂಟ ನೋವು, ಹೆಚ್ಚಿನ ರಕ್ತದ ಒತ್ತಡ ಇದ್ದವರು ಈ ಆಸನ ಅಭ್ಯಾಸ ಮಾಡೋದು ಬೇಡ. ಈ ಆಸನದ ಪ್ರಯೋಜನ ವಿಶೇಷವಾಗಿ ಮಧುಮೇಹ ನಿಯಂತ್ರಣಕ್ಕೆ ಈ ಆಸನ ಸಹಕಾರಿಯಾಗ್ತದೆ. ಯಾಕೆಂದರೆ ಅಲ್ಲಿ ಮೇದೋಜ್ಜೀರಕ ಗ್ರಂಥಿ ಪುನಶ್ಚೇತಗೊಳ್ಳುತ್ತದೆ ಹಾಗೂ ಹೊಟ್ಟೆಯ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣ, ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬರಬೇಕು. ಇನ್ನೊಂದು ಬಾರಿ ಗಮನಿಸೋಣ. ಪಾರ್ಶ್ವಕ್ಕೆ ಬಾಗಿಕೊಂಡು ಸೈಡ್ವರ್ಡ್ ಭಂಗಿಯಲ್ಲಿ ಗಮನಿಸೋಣ. ಈ ರೀತಿ ವಜ್ರಾಸನ, ಕೈಯನ್ನು ವಿಸ್ತರಿಸಿ ಅಲ್ಲಿ ಆದಿ ಮುದ್ರೆ ಮಾಡಿ ಆಮೇಲೆ ಬ್ರಹ್ಮ ಮುದ್ರೆ ಮಾಡಿಕೊಂಡು ಕಿಬ್ಬೊಟ್ಟೆಯ ಕೆಳಗಡೆ ಉತ್ತಿಟ್ಟು ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಮುಂದಕ್ಕೆ ಬಾಗಬೇಕು. ಬ್ರಹ್ಮ ಮುದ್ರೆಯಲ್ಲಿ ಶಶಾಂಕಾಸನ. ಶಶಾಂಕ ಎಂದರೆ ಮೊಲ, ಮೊಲದ ಭಂಗಿಯು ಹೊರುವುದರಿಂದ ಈ ಆಸನಕ್ಕೆ ಶಶಾಂಕಾಸನ ಎಂಬ ಹೆಸರು ಬಂದಿದೆ. ಇಲ್ಲಿ ಮಧುಮೇಹ ನಿಯಂತ್ರಣಕ್ಕೆ ಈ ಆಸನ ಬಹಳ ಸಹಕಾರಿ ಹಾಗೂ ಜೀರ್ಣಶಕ್ತಿ ಹೆಚ್ಚುತ್ತದೆ. ಮಹಿಳೆಯರ ಮುಟ್ಟಿನ ಸಮಸ್ಯೆ ನಿಯಂತ್ರಣ ಹಾಗೂ ಹೊಟ್ಟೆಗೆ ಸಂಬಂಧಪಟ್ಟ ವ್ಯಾಧಿಯ ನಿಯಂತ್ರಣಕ್ಕೂ ಸಹಕಾರಿಯಾಗ್ತದೆ. ಹಾಗೆ ಹಾಯಾಗಿ ಉಸಿರಾಡುತ್ತಾ ಇರಬೇಕು. ಇಲ್ಲಿ ಕಣ್ಣು ಮುಚ್ಚಿರಬೇಕು, ಅದು ಬಹಳ ಪ್ರಾಮುಖ್ಯ. ಅತಿಯಾದ ತೀವ್ರ ಸೊಂಟ ನೋವಿದ್ದವರು ಬಗ್ಗುದು ಬೇಡ. ಇದನ್ನೆಲ್ಲೊಮ್ಮೆ ಗುರುಮುಖಿಯನ್ನು ಕಲಿತು ಮಾಡಿದರೆ ಒಳ್ಳೆಯದು. ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬರಬೇಕು, ಆಮೇಲೆ ರಿಲ್ಯಾಕ್ಸ್, ವಿಶ್ರಾಂತಿ. ಈ ರೀತಿ ಎರಡು ಬಾರಿ ಮೂರು ಬಾರಿ ಎಲ್ಲ ಮಾಡಬಹುದು.